ನಿಮ್ಮ ಪಾರಸ್ ಪೃಥ್ವಿ ಜುವೆಲ್ಸ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಚಿನ್ನ ಬೆಳ್ಳಿ ಮತ್ತು ವಜ್ರಾಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ ಇದೇ ಆಗಸ್ಟ್ 13ರಿಂದ 21ರವರೆಗೆ. ಮಂಗಳೂರಿಂದ ಮಡಿಕೇರಿಗೆ ಹೋಗಬೇಕಾದರೆ ಇವರಿಗೆ 16-200 ರೂಪಾಯಿ ಕೆಪಾಸಿಟಿ ಅಂತೆ 18 ಟನ್ನು ರಿಯಾಯಿತಿ ಕೊಡ್ತಾರೆ. ಆದರೆ 25 ಟನ್ನು 45 ಟನ್ನು 50 ಟನ್ನು ಗಾಡಿ ಇಲ್ಲಿಂದ ಹೋಗ್ತಾ ಇದೆ 500 ರೂಪಾಯಿ 1000 ರೂಪಾಯಿ ಕೊಟ್ಟು. ಇದನ್ನು ಕೇಳೋರಿಗೆ ಗತಿ ಇಲ್ಲ. ಆದ ಕಾರಣ ನಿನ್ನೆ ಸಂಜೆ ನಿನ್ನೆ ರಾತ್ರಿಯಿಂದ ನಾವು ಮಡಿಕೇರಿಯಿಂದ ಮಂಗಳೂರಿಗೆ ಬರುವ ಗಾಡಿಯನ್ನು 22 ಗಾಡಿಯನ್ನು ನಾವು ತಡೆದು ಹಿಡಿದು ನಿಲ್ಲಿಸಿ ನಾವು ಅಲ್ಲಿ ನಿಲ್ಲಿಸಿ ಇದ್ದೀವಿ. ಬೆಳಿಗ್ಗೆ ನೋಡುವಾಗ ಎಎಸ್ಐಯವರು ಅವರ ಹತ್ರ ಮಾತಾಡಿ ನಮಗೆ ಸಬ್ ಇನ್ಸ್ಪೆಕ್ಟರ್ ಆರ್ಡರ್ ಆಗಿದೆ, ಆದ ಕಾರಣ ನಾವು ಈ ಗಾಡಿಯನ್ನು ಬಿಡ್ತೀವಂತ ಹೇಳಿ ಮಾತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಗೊತ್ತಿಲ್ಲ. ನಾವು ಕೇಳುವುದು ಏನಂದ್ರೆ ಈಗ ಮಂಗಳೂರಿಂದ ಮಡಿಕೇರಿ ಹೋಗುವ ಗಾಡಿಯನ್ನು ಇವರು ಗುಡ್ಡ ಕುಸಿತ ಇರುವ ಕಾರಣದಿಂದ ಇವರು ಬಿಡೋದಿಲ್ಲ. ಓಕೆ, ನಾವು ಒಪ್ಕೊಳ್ತೀವಿ. ಅದೇ ರೀತಿ ಮಡಿಕೇರಿಯಿಂದ ಬರುವ ಮಂಗಳೂರಿಗೆ ಬರುವ ಅವಾಗ ಗುಡ್ಡ ಕುಸಿಯೋದಿಲ್ವಾ? ಅದಕ್ಕೆ ಯಾರು ಉತ್ತರ ಹೇಳೋದು? ಗುಡ್ಡ ಕುಸಿದಾರೆ ಇಷ್ಟು ಡ್ರೈವರ್ ಅವರು ಇದ್ದಾರೆ. ಇದು 4 ದಿನ ಆಯ್ತು, ಬಂದು 4 ದಿನ ಆಯ್ತು, ಇದಕ್ಕೆ ಕೇಳುವವರು ಯಾರಿಲ್ಲ. ಇದರಲ್ಲಿ ಹೋಗುವುದು ಈಗ ಪೆಟ್ರೋಲ್ ಡೀಸೆಲ್ ಅದು 12 ಚಕ್ರದ 25 ಟನ್ ಕೆಪಾಸಿಟಿ ಲೋಡಿಂಗ್, ಖಾಲಿ ಗಾಡಿ ಸೇರಿದ್ರೆ 25+12 37 ಟನ್ ಕೆಪಾಸಿಟಿ ಆಗುತ್ತೆ. 20 ಟನ್ 16-200 ರಿಯಾಯಿತಿಯಲ್ಲಿ 18 ಟನ್ ಅಂತ ಕೊಟ್ಟಿದ್ದಾರೆ. ಇವರ ಲೆಕ್ಕದಲ್ಲಿ ಖಾಲಿ 6 ವೀಲ್ ಗಾಡಿ ಮಾತ್ರ ಹೋಗಬೇಕು. ಇದಕ್ಕೆ ಯಾರು ಪರಿಹಾರ ಮಾಡಿಕೊಡೋದು? ನಾವು ಕೇಳೋದು ಒಂದೇ, ನಮಗೆ ಬೇರೆ ದಾರಿ ಇಲ್ಲ. ಶಿರಾಡಿ ಮೇಲೆ ಬ್ಲಾಕ್ ಮಾಡಿದ್ದಾರೆ, ಚಾರ್ಮಾಡಿ ಮೇಲೆ ಅಲೌಡ್ ಇಲ್ಲ. ಯಾವ್ದು ಮತ್ತೆ ಇದು ಒಂದೇ ರೋಡ್, ಇರೋದು ಈ ರೋಡ್ ಬಿಟ್ಟು ನಮಗೆ ಯಾರು ಯಾವುದು ರೋಡ್ ಇಲ್ಲ. ದಯವಿಟ್ಟು ಇದಕ್ಕೆ ಜಿಲ್ಲಾಧಿಕಾರಿ ಅವರು ನಮಗೆ ಮನವಿ ಆದಷ್ಟು ಬೇಗ ಮನವಿ ಮಾಡಿಕೊಳ್ಬೇಕಾಗಿ ನಾವು ಎಲ್ಲಾ ಡ್ರೈವರ್ ಅವರ್ಸ್ ನಾವು ಕೇಳಿಕೊಳ್ತಾ ಇದೀವಿ. ನಾವು ಒಂದು ಲಾರಿ ಚಾಲಕರಾಗಿ ಮಾತಾಡ್ತಿದ್ದೀನಿ ಸರ್. ನಾವು ಬಂದಿಲ್ಲಿ 4 ದಿವಸ ಆಯ್ತು, ಹೊಟ್ಟೆಗೆ ಏನಿಲ್ಲ. ಇಲ್ಲಿ ಮಂಗಳೂರು ಕಡೆಯಿಂದ ಮಡಿಕೇರಿಗೆ ಲಾರಿಯನ್ನು ನಿಷೇಧ ಮಾಡಿದ್ದಾರೆ. ಆ ಕಡೆಯಿಂದ 10 ಕೆಜಿಗಟ್ಟಲೆ ಲಾರಿಯನ್ನು ಬಿಡ್ತಾ ಇದ್ದಾರೆ. ನಾವು ಇಲ್ಲಿಗೆ 3ನೇ ದಿವಸ ಬರ್ತಾ ಇದ್ದೀವಿ ಸರ್ ಈ ರೂಟಲ್ಲಿ. ಮೊನ್ನೆ ಹೋಗುವಾಗ 2,000-3,000 ಕೊಟ್ಟು ಲಂಚ ತೆಗೊಂಡು ನಮ್ಮನ್ನು ಬಿಟ್ಟಿದ್ದಾರೆ. ಇವತ್ತು ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಕಡೆಯಿಂದ ಹೇಗೆ ಬಿಡ್ತಾರೆ ಸರ್? ಅಲ್ಲಿ 1,500-2,000 ಕೊಟ್ಟು ಲಂಚ ತೆಗೊಂಡು ಇವರು ಬಿಡ್ತಾ ಇದ್ದಾರೆ. ಈ ಕಡೆಯಿಂದ ಬಿಡುವುದಿಲ್ಲ ಅಂದರೆ ಇದಕ್ಕೊಂದು ನ್ಯಾಯ ಇಲ್ಲ ಹೇಳಿ ನಮಗೆ. ಕಡೆಯಿಂದ ತಂದೆಸ್ ಗಾಡಿಗಳೆಲ್ಲ ಬರ್ತಿದೆ, ಈ ಕಡೆಯಿಂದ ಹೋಗಂಗಿಲ್ಲ ಅಂತ ಹೇಳಿದ್ದಾರೆ. ಈಗ ಬಾರ್ಡರ್ ಹಾಕ್ದಂಗೆ ಆಗಿದೆ, ಪಾಕಿಸ್ತಾನ ಇಂಡಿಯಾ ಬಾರ್ಡರ್ ಮಾಡಿದ್ದಾರೆ ಅವರು. ಎಂತಕ್ಕೆ ಅಂತ, ಈಗ ಎಲ್ಲ ಒಂದೇ ಇಂಡಿಯಾ ತಾನೇ ಇದು. ಇಂಡಿಯಾ ಆಲ್ ಇಂಡಿಯಾ ಇದ್ರೆ ಹೊರಗಡೆ ಹೋಗ್ಬೋದು, ಇದು ಕರ್ನಾಟಕ ಪರ್ಮಿಟ್ ಮಾತ್ರ ಇರೋದು. ನಾವೆಲ್ಲ ಹೋಗ್ಬೇಕು. ಈಗ 4 ದಿನ ಆಯ್ತು ನಾವು ಬಂದು, ಉತ್ತರ ಕೊಡೋರು ಯಾರು ಇಲ್ಲ. ಡಿ ಸಿ ಬರ್ತಾರೆ ಅಂತ 4 ದಿನದಿಂದ ಕಾಯಿಸ್ತಲೇ ಇದ್ದಾರೆ. ಈಗ ನಮ್ದೇನು ಪಾಸಿಂಗ್ ಟನ್ನೇಜ್ ಇರೋದು, ಟನ್ನೇಜ್ ಬಿಡಿ, ಇದ್ರಿಂದ ಟನ್ನೇಜ್ ಓವರ್ ಟನ್ನೇಜ್ ಗಾಡಿಗಳು ಹೋಗ್ತಾ ಇದೆ. ಪೆಟ್ರೋಲ್ ಓವರ್ ಟನ್ನೇಜ್, ಎಲ್ಲ ಓವರ್ ಟನ್ನೇಜ್ ಗಾಡಿಗಳು ಹೋಗ್ತಾ ಇದಾವೆ. ಯಾರು ಇದು ಉತ್ತರ ಕೊಡೋರು ಒಬ್ರು ಇಲ್ಲ. ಎಸ್ಐ ಕೇಳಿದ್ರೆ ಮತ್ತೆ ತಗೊಂಡೋಗಿ ಅಂತಾರೆ. ಈಗ ಆಲ್ರೆಡಿ ಮಂಗಳೂರಿಂದ ಮಡಿಕೇರಿಗೆ ಈಗ ಆಲ್ರೆಡಿ 60-50 ಗಾಡಿ ಇದೆ. ಅದರಲ್ಲಿ ಕೆಪಾಸಿಟಿ ಇರೋದು 25 ರನ್ ಪಾಸಿಂಗ್. ನಿನ್ನೆ 22 ರನ್ ಗಾಡಿ ನಾವು ಹಿಡಿದು ನಿಲ್ಲಿಸಿದ್ದೀವಿ. ಯಾಕಂದ್ರೆ ಗುಡ್ಡೆ ಕುಸಿದ ಡಿ ಸಿ ಅವರು ಪರ್ಮಿಷನ್ ಇದ್ದ ಕಾರಣದಿಂದ ಆ ಕಡೆ ಬರೋ ಗಾಡಿಯನ್ನು ನಾವು ನಿಲ್ಲಿಸಿದ್ದೀವಿ. ಅದರ ವೇಟ್ ನೋಡಿದರೆ ಟ್ರೈಲರ್ ಗಾಡಿದ್ದು 45-50 ರನ್ ಆಗುತ್ತೆ. 60 ರನ್ ಆಗುತ್ತೆ. ಕೆಲವು ಗಾಡಿ 60 ರನ್ ಇದ್ದ ಗಾಡಿ ನಿಲ್ಲಿಸಿದ್ದೀವಿ, ಕೆಲವು ಗಾಡಿ 50 ರನ್ ಇದ್ದ ಗಾಡಿ ನಿಲ್ಲಿಸಿದ್ವಿ. ಅವಾಗ ಡಿ ಸಿ ಅವರು ಪರ್ಮಿಷನ್ ಇಲ್ವಾ ಅದಕ್ಕೆ ಗುಡ್ಡೆ ಕುಸಿದ ಕಾರಣದಿಂದ? ನಾವು ಗಾಡಿ ಎಲ್ಲಿ ಮಾರ್ಗ ಇಲ್ಲ, ಈಗ ಯಲ್ಲಾಪುರ ಘಾಟ ಬಂದಿದೆ, ಎಲ್ಲಿ ಸಹ ಮಾರ್ಗ ಇಲ್ಲ. ಮತ್ತೆ ನಮಗೆ ರೂಟ್ ಹಾಕೊಟ್ಟಿರೋದು ಇದೇ ರೂಟು, ಇದೇ ರೂಟಲ್ಲಿ ಹೋಗ್ಬೇಕು, ಪರ್ಮಿಷನ್ ಇರುತ್ತೆ. ಮತ್ತೆ ಬೇರೆ ರೂಟಲ್ಲಿ ಹೋದ್ರೆ ನಮ್ಮ ಗಾಡಿ ಮೇಲೆ ಕೇಸ್ ಆಗುತ್ತೆ. ಈಗ ಎಂತ ಮಾಡ್ಬೇಕು ಹೇಳಿ, ನೀವೇ ಒಂದು ಪರಿಹಾರ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಇಲ್ಲೇ ಇದ್ರೆ ಮತ್ತೆ ಏನಾದ್ರು ಒಂದು ಆಕ್ಷನ್ ತಗೋಬೇಕು ನೀವೇ. ನಾವು ಮಡಿಕೇರಿ ಜಿಲ್ಲಾಧಿಕಾರಿ ಹತ್ರ ಒಂದೇ ರಿಕ್ವೆಸ್ಟ್, ದಯವಿಟ್ಟು ಬಂದ ಕಾರಣದಿಂದ ನಮಗೆ ಬೇರೆ ದಾರಿ ಇಲ್ಲ. ಆದ ಕಾರಣ ನಮ್ಮ ಈಗ 60 ಗಾಡಿಯಲ್ಲಿ ಇಲ್ಲಿ ತಡೆ ಹಿಡಿದ ಗಾಡಿಯನ್ನು ಒಂದು ಟ್ರಿಪ್ಪಿಗಾದ್ರೆ ಒಂದು ಟ್ರಿಪ್ ಬಂದ ಕಾರಣಕ್ಕೆ, ಇಲ್ಲಾದ್ರೆ ನಮಗೆ ಈ ರೋಡನ್ನು ನಮಗೆ ಶಿರಾಡಿ ಘಾಟ್ ಓಪನ್ ಮಾಡುವ ತನಕ ನಮಗೆ ಈ ರೋಡನ್ನು ಒಂದು ಪರ್ಮಿಟ್ ಮಾಡಿ ಕೊಡಬೇಕಾಗಿ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ಗಾಡಿ ಇದು ಟೋಟಲ್ ಕೆಪಾಸಿಟಿ 50 ರನ್ ಆಗುತ್ತೆ, 50 ರನ್. ನಮ್ಮ ಗಾಡಿ 25 ರನ್ ಹೋಗುವುದಿಲ್ಲ ಅಂತ ಹೇಳಿ ಇಲ್ಲಿ ಅಧ್ಯಕ್ಷರ ಮಾಡಿದ್ದಾರೆ. ಇದರಲ್ಲಿ ಟೋಟಲ್ 50 ರನ್ ಆಗುತ್ತೆ ಮಡಿಕೇರಿ ಮೇಲೆ ಹೋಗುವ ಗಾಡಿ. ಸಾಜಿ ಬಂದ 4 ಗಂಟೆ ವೀಡಿಯೋ ಹಾಕಿ ಬರಬಾ ಆ ಗಾಡಿ. ಹಾಂ ಬಾಬಾ, ಬೀ ಬಾಬಾ, ನೀ ಬಾ, ನೀ ಬಾ, ನೀ ಬಾ. ನಮ್ಮ ಮೇಲೆ ಹೋಗಿ ಬಂದ ಓಡು, ಪೈಸೆ ಹಿಡ್ಕೊಬಂದು ನೋಡ್ಕೊಂಡ. ಆಯ್ತಣ್ಣ, ವಿಡಿಯೋ ಹಾಕ್ತೀನಿ ನಿಮಿಷ.
ಸರ್ ಇದು ಮಡಿಕೇರಿಯಿಂದ ಬಂದ ಗಾಡಿ ಮಡಿಕೇರಿಯಿಂದ ಮಂಗಳೂರಿಗೆ ಹೋಗೋ ಗಾಡಿ ನಮಗೆ ಒಂದು ನ್ಯಾಯ ಅವರಿಗೆ ಒಂದು ನ್ಯಾಯ ನೋಡಿ ಮಡಿಕೇರಿಯಿಂದ ಮಂಗಳೂರಿಗೆ ಬಿಡುವ ಗಾಡಿ ಸಂಪಾಜ ಚೆಕ್ಪೋಸ್ಟ್ ಲೋಡ್ ಗಾಡಿ ಇಷ್ಟಿಷ್ಟು ದೊಡ್ಡ ಗಾಡಿ ಗುಡ್ಡ ಕುಸಿತ ಅಂತ ಹೇಳಿ ಮಡಿಕೇರಿಯಿಂದ ಬಿಡ್ತಾರೆ ಮಂಗಳೂರಿಗೆ ಮಂಗಳೂರು ಕಡೆಯಿಂದ ಸಂಪಾಜೆಯಲ್ಲಿ ಟ್ಯಾಂಕರ್ ಗಾಡಿ ಯಾವುದೇ ಗಾಡಿ ಬಿಡುವುದಿಲ್ಲ ನೋಡಿ ಇದು ಮಡಿಕೇರಿಯಿಂದ ಮಂಗಳೂರಿಗೆ ಬರುವ ಗಾಡಿ ನೋಡಿ ಇಷ್ಟೊಂದು ಇಷ್ಟು ದೊಡ್ಡ ದೊಡ್ಡ ಗಾಡಿ ಮಡಿಕೇರಿಯಿಂದ ಮಂಗಳೂರಿಗೆ ಬರ್ಬೋದು ನೋಡಿ